ನಮಸ್ಕಾರ, ಈ ಡಿಜಿಟಲ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಬಿಜೆಪಿ ರಾಷ್ಟೀಯ ಅಧ್ಯಕ್ಷ ಅಮಿತ್ ಶಾ ತುಮಕೂರಿನಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಬಿಜೆಪಿ ಪರ ಚುನಾವಣಾ ಪ್ರಚಾರ ನಡೆಸಿದರು. ಬಿಜೆಪಿ ರಾಷ್ಟೀಯ ಅಧ್ಯಕ್ಷ ಅಮಿತ್ ಶಾ ಸಾವಿರಾರು ಜನರ ನಡುವೆ ತುಮಕೂರಿನಲ್ಲಿ ಬೃಹತ್ ರೋಡ್ ಶೋ ನಡೆಸಿದರು. ಬಿಜೆಪಿ ಬಾವುಟ ಹಿಡಿದು ಟೋಪಿ ಧರಿಸಿದ್ದ ಬಿಜೆಪಿ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿ ಅಮಿತೋತ್ಸವ ಮೆರೆದರು. ವಿಧಾನಸಭಾ ಚುನಾವಣಾ ಪ್ರಚಾರಕ್ಕಾಗಿ ರಾಜ್ಯ ಪ್ರವಾಸ ಕೈಗೊಂಡಿರುವ ಅಮಿತ್ ಶಾ ಸಂಜೆ 5:30 ವೇಳೆಗೆ ತುಮಕೂರಿಗೆ ಆಗಮಿಸಿದರು. ಎಸ್ಐಟಿ ಮುಂಭಾಗದಿಂದ ಎಸ್ಐಟಿ ಎಸ್ಎಸ್ಪುರಂ ರಸ್ತೆಯಲ್ಲಿ ರೋಡ್ ಶೋ ನಡೆಸಿದರು. ಅಮಿತ್ ಶಾ ಸ್ವಾಗತಿಸಲು 4 ಗಂಟೆಯಿಂದಲೇ ಸಾವಿರಾರು ಜನ ಎಸ್ಐಟಿ ಎದುರು ಬಿಎಚ್ ರಸ್ತೆಯಲ್ಲಿ ಜಮಾಯಿಸಿದ್ರು. ಬಿಜೆಪಿ ಬಾವುಟ, ಪ್ರಧಾನಿ ಮೋದಿ, ಅಮಿತ್ ಶಾ, ಯಡಿಯೂರಪ್ಪರವರ ಕಟೌಟ್ಗಳನ್ನು ಪ್ರದರ್ಶಿಸುತ್ತಾ ರಾಷ್ಟೀಯ ಅಧ್ಯಕ್ಷರನ್ನ ಸ್ವಾಗತಿಸಿದ್ರು. ಅಲಂಕೃತ ತೆರೆದ ವಾಹನ ಏರಿದ ಅಮಿತ್ ಶಾ ನೆರೆದಿದ್ದ ಜನರತ್ತ ಕೈಬೀಸಿ ಬೆಂಬಲಕ್ಕೆ ಅಭಿನಂದಿಸಿದ್ರು. ತುಮಕೂರು ನಗರ ಬಿಜೆಪಿ ಅಭ್ಯರ್ಥಿ ಜಿಬಿ ಜ್ಯೋತಿ ಗಣೇಶ್, ಗ್ರಾಮಾಂತರ ಅಭ್ಯರ್ಥಿ ಸುರೇಶ್ ಗೌಡ, ಕೊರಟಗೆರೆ ಕ್ಷೇತ್ರದ ಅಭ್ಯರ್ಥಿ ವೈಎಚ್ ಹುಚ್ಚಯ್ಯ ಅಮಿತ್ ಶಾ ಜೊತೆ ವಾಹನದಲ್ಲಿ ರೋಡ್ ಶೋ ನಡೆಸಿದ್ರು. ಅಮಿತ್ ಶಾ ವಾಹನದ ಸುತ್ತ ಬಿಗಿ ಭದ್ರತೆ ಏರ್ಪಡಿಸಲಾಗಿತ್ತು. ಗಂಗೋತ್ರಿ ರಸ್ತೆಯಲ್ಲಿ ರೋಡ್ ಶೋ ಆರಂಭವಾಗಿದ್ದರೆ ಎಸ್ಐಟಿ ರಸ್ತೆ ತುಂಬಾ ಬಿಜೆಪಿ ಕಾರ್ಯಕರ್ತರು ಕಿಕ್ಕಿರಿದ್ದರು. ವಿವಿಧ ಜಾನಪದ ಕಲಾ ತಂಡಗಳ ಪ್ರದರ್ಶನ, ಬಿಜೆಪಿ ಪರ ಪ್ರಚಾರ ಗೀತೆ, ಕಾರ್ಯಕರ್ತರ ಮೋದಿ ಮಂತ್ರ ರೋಡ್ ಶೋ ಉದ್ದಕ್ಕೂ ನಡೆದಿತ್ತು. ಎಸ್ಐಟಿ ಎಸ್ಪುರಂ ಪೂರ ಜನಭೋಜನ. ಅಕ್ಕಪಕ್ಕದ ಕಟ್ಟಡಗಳ ಮೇಲೂ ಸಾವಿರಾರು ಜನ ನಿಂತು ಅಮಿತ್ ಶಾರನ್ನ ಕೈಬೀಸಿ ಶುಭ ಕೋರಿದ್ರು. ಸಂಜೆ ವೇಳೆ ಸುರಿದ ಮಳೆ, ಬೆಳಗಿನಿಂದ ಎದ್ದ ಉರುಬಿಸಿಲಿನ ಕಾವು ತಂಪು ಮಾಡಿತು. ತಣ್ಣನೆಯ ವಾತಾವರಣ ಬಿಜೆಪಿ ಕಾರ್ಯಕರ್ತರ ಉತ್ಸಾಹವನ್ನ ಹೆಚ್ಚಿಸಿತ್ತು. ಭೈರವೇಶ್ವರ ಬ್ಯಾಂಕ್ ಬಳಿ ಅಮಿತ್ ಶಾ ರೋಡ್ ಶೋ ಅಂತ್ಯಗೊಂಡಿತ್ತು. ಕೊರಟಗೆರೆ ತಾಲೂಕು ಮಣುವಿನ ಕೆರೆಯಲ್ಲಿ ಸಾರ್ವಜನಿಕರೊಂದಿಗೆ ಹೂಳು ತೆಗೆಯುವ ಕಾರ್ಯಕ್ರಮ ನಡೆಯುತ್ತಿದೆ. ಕೆರೆಯಲ್ಲಿ ಹೂಳೆತ್ತಿ ಅಂತರ್ಜಲ ಹೆಚ್ಚಿಸುವ ಸಮಾಜಮುಖಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದ್ದು, ಇದಕ್ಕೆ ಸಾರ್ವಜನಿಕರ ಸಹಕಾರ ಇನ್ನಷ್ಟು ಅತ್ಯಗತ್ಯ ಎಂದು ಸಿದ್ದರಮಠದ ರಂಭಾಪುರಿ ಕಾಸಾ ಶಾಖಮಠದ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಮಣುವಿನ ಕುರಿಕೆಯ 80 ಎಕರೆ ವಿಸ್ತೀರ್ಣದಲ್ಲಿರುವ ಕೆರೆಯಲ್ಲಿ ಸಾರ್ವಜನಿಕರ ಸಹಕಾರದಲ್ಲಿ ಹೂಳು ತೆಗೆಸುವ ಕಾರ್ಯಕ್ರಮ ಕಳೆದ 10 ದಿನಗಳಿಂದ ಯಶಸ್ವಿಯಾಗಿ ನಡೆಯುತ್ತಿರುವುದನ್ನು ಪರಿಶೀಲಿಸಿ ಮಾತನಾಡಿದರು. ಕೆರೆಗಳಲ್ಲಿ ತುಂಬಿರುವ ಹೂಳು ತೆಗೆದು ಕೆರೆಯಲ್ಲಿ ನೀರು ಸಂಗ್ರಹಿಸುವ ಮೂಲಕ ಅಂತರ್ಜಲ ವೃದ್ಧಿಯೊಂದಿಗೆ ಮುಂದಿನ ಪೀಳಿಗೆಗೆ ನೀರಿನ ಕೊರತೆ ಉಂಟಾಗದಂತೆ ಎಚ್ಚರ ವಹಿಸುವ ನಿಟ್ಟನಲ್ಲಿ ಸಾರ್ವಜನಿಕರ ಸಹಕಾರದೊಂದಿಗೆ ತಾಲೂಕಿನ ಎಲ್ಲ ಕೆರೆಗಳಲ್ಲಿ ಸಂಗ್ರಹವಾಗಿರುವ ಹೂಳನ್ನ ಪ್ರತಿ ವರ್ಷ ಹಂತ ಹಂತವಾಗಿ ತೆಗೆಯುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಪ್ರಪ್ರಥಮವಾಗಿ ತಾಲೂಕಿನ ಮಣುವಿನ ಕುರಿ ಕೆರೆ ಆಯ್ಕೆ ಮಾಡಲಾಗಿದೆ. ಈ ಭಾಗದ ರೈತರು ಹಾಗೂ ಸಮಾಜಮುಖಿ ಜನ ನಾಯಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದ್ದು, ಈಗಾಗಲೇ 10 ದಿನಗಳಿಂದ ತೆಗೆದ ಫಲವತ್ತಾದ ಕೆರೆ ಹೂಳನ್ನ 6,000ಕ್ಕೂ ಹೆಚ್ಚು ಟ್ರಾಕ್ಟರ್ ಮಣ್ಣು ಕೆರೆಯು ಸಾಗುಪಳಿ ರೈತರ ಜಮೀನಿಗೆ ಸಾಗಿಸಲಾಗಿದ್ದು, ನಂತರ ಸುತ್ತಮುತ್ತಲ ರೈತರ ಜಮೀನುಗಳು ಮಣ್ಣು ಸಾಗಿಸಲಾಗುವುದು ಎಂದು ಶ್ರೀಗಳು ಈ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಸಹಕರಿಸುತ್ತಿರುವ ಎಲ್ಲ ರೈತರಿಗೂ ಸಾರ್ವಜನಿಕರಿಗೂ ಅಭಿನಂದಿಸಿದರು. ಮುಖಂಡರಾದ ಯತಿರಾಜು, ಡಾ ಸಿದ್ದಗಂಗಯ್ಯ, ಇಂಜಿನಿಯರ್ ಮಂಜುನಾಥ್, ಪವನ್ಕುಮಾರ್, ಪುರುಷೋತ್ತಮ್ ಮೊದಲಾದವರು ಭಾಗವಹಿಸಿದರು. ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರುವ ಬಿಜೆಪಿಯನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಡಿ ಎಂದು ತುಮಕೂರಿನಲ್ಲಿ ಸಾಹಿತಿ ಪ್ರೊಫೆಸರ್ ಮುರುಳಸಿದ್ದಪ್ಪ ತಿಳಿಸಿದ್ದಾರೆ. 4 ವರ್ಷ ಆಡಳಿತ ನಡೆಸಿದ ಕೇಂದ್ರದ ಮೋದಿ ಸರ್ಕಾರ ಸಾಧನೆ ಹಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಸಾಧನೆಗಳನ್ನು ಹೋಲಿಕೆ ಮಾಡಿ ಈ ಬಾರಿ ಚುನಾವಣೆಯಲ್ಲಿ ಮತ ಚಲಾಯಿಸುವ ಅಗತ್ಯವಿದೆ ಎಂದು ಸಾಹಿತಿ ಪ್ರೊಫೆಸರ್ ಮರುಳ ಸಿದ್ದಪ್ಪ ತಿಳಿಸಿದರು. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಿಂದೆಯಿಂದ ಸರ್ಕಾರ ಅಸ್ಥಿರವಾಗಿತ್ತು, ಈಗಿನ ಸಿದ್ದು ಸರ್ಕಾರ ಅಭಿವೃದ್ದಿ ಕೆಲಸ ಮಾಡಿದೆ, ಯಾರ್ಯಾರು ಜೈಲಿಗೆ ಹೋಗಿ ಬಂದರು, ಇಂಥ ಎಲ್ಲ ಅಂಶಗಳನ್ನು ಮನಗಂಡು ಜನರು ಉತ್ತಮರ ಆಯ್ಕೆಗೆ ಮತದಾನ ಮಾಡಬೇಕು ಎಂದರು. ಕಳೆದ 70 ವರ್ಷದಿಂದ ಸರ್ವಧರ್ಮ ಸಮನ್ವಯತೆ ಇತ್ತು, ಆದರೆ 4 ವರ್ಷದ ಹಿಂದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಒಂದೇ ಧರ್ಮ ಒಂದೇ ಭಾಷೆ ಎನ್ನುತ್ತಿದೆ. ಇದು ದೇಶಕ್ಕೆ ಅಪಾಯಕಾರಿ. ಅಲ್ಲದೆ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಾಯಿಸುವ ಮಾತನಾಡುತ್ತಾರೆ. ಕರಾವಳಿಯಲ್ಲಿ ಕೋಮು ದ್ವೇಷ ಬಿತ್ತಿ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಜನರು ಸದಾ ಆತಂಕದಲ್ಲಿ ಬದುಕುವ ವಾತಾವರಣ ನಿರ್ಮಾಣವಾಗಿದೆ ಎಂದರು. ಮುಸ್ಲಿಮರು ಇರುವವರೆಗೂ ಭೂಮಿ ಮೇಲೆ ಟೆರರಿಸಂ ಇರುತ್ತದೆ ಎಂದು ಹೇಳಿಕೆ ನೀಡಿರುವ ದೇಶ ದ್ರೋಹಿಗಳು ಮೋದಿಯವರು ಅನಂತಕುಮಾರ್ ಮೂಲಕ ತಮ್ಮ ನಡೆಯನ್ನ ಹೇಳಿಸುತ್ತಿದ್ದಾರೆ. ಇಂಥ ಬಿಜೆಪಿಗೆ ಅಧಿಕಾರ ಕೊಟ್ಟರೆ ಕರ್ನಾಟಕ ನಾಶವಾಗಲಿದೆ. ಸಿಟಿ ರವಿ, ಪ್ರತಾಪ್ ಸಿಂಹ, ಅನಂತಕುಮಾರ್ ಹೆಗಡೆ ಈ ಮೂವರಲ್ಲಿ ಯಾರಾದರೂ ಸಿಎಂ ಆಗುವ ಸಂಭವವಿದೆ. ಇವರ ಕೈಗೆ ರಾಜ್ಯ ಕೊಡುವುದು ಕಳವಳಕಾರಿ ಎಂದರು. ಭಾಗದಲ್ಲಿ ಮ್ಯಾಕ್ಸಿಮಮ್ ಸೀಟ್ ಗೆದ್ದದ್ದು ಕಾಂಗ್ರೆಸ್ ಪಕ್ಷ, ಒಟ್ಟು ಸೀಟ್ ಗೆದ್ದು 7
ಕರಾವಳಿಯಲ್ಲಿ ಹತ್ತೊಂಬತ್ತು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ 13 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬಿಜೆಪಿಗೆ 4 ಆದ್ರೆ ಬಿಜೆಪಿಗೆ ಅಲ್ಲಿ ಇಲ್ಲದೆ ಇದ್ರೂ ಅವರು ಆ ಜಿಲ್ಲೆಯಲ್ಲಿ ಕೋಮುದ್ವೇಷವನ್ನು ಕೋಮುಜ್ವಾಲೆಯನ್ನು ಹರಡಿ ಇಡೀ ವಾತಾವರಣವನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಕರ್ನಾಟಕ ಹಾಗಾಗಬಾರ್ದು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಇನ್ನುಳಿದ ರಾಜಕೀಯದ ವಿಚಾರನ ನಾನು ಬಿಟ್ಬಿಡ್ತೀನಿ. ಇದು ನಮ್ಮ ಆದಿಕವಿ ಪಂಪನೇ ಹೇಳಿದಂತೆ ಮನುಷ್ಯ ಜಾತಿ ತಾನೋ ದೇವಲಂ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ನಾವು ಒಪ್ಕೊಂಡಿರೋ ನಾಡಗೀತೆಯಲ್ಲಿ ಸರ್ವ ಜನಾಂಗದ ಶಾಂತಿಗೆ ತೋಟ. ಇದು ಯಾರ ಒಂದು ಜನಾಂಗದ ಗುತ್ತಿಗೆ ಅಲ್ಲ ಈ ದೇಶ ಅಥವಾ ಈ ರಾಜ್ಯ. ಎಲ್ಲರಿಗೂ ಇಲ್ಲಿರೋದಕ್ಕೆ ಅವಕಾಶ ಇರಬೇಕು. ಅದಕ್ಕೆ ವಿರುದ್ಧವಾಗಿ ಮಾತಾಡೋರು ನನ್ನ ಪ್ರಕಾರ ದೇಶದ್ರೋಹಿಗಳು, ನಾಡದ್ರೋಹಿಗಳು. ಯಾರಾದರೂ ಒಬ್ಬ ಮುಸಲ್ಮಾನರು ಇಲ್ಲಿ ಎಲ್ಲಿವರೆಗೆ ಜಗತ್ತಿನ ಮೇಲೆ ಇರ್ತಾರೆ ಅಲ್ಲಿವರೆಗೆ. ಚಿತ್ರನಟಿ ಜಯಮಾಲಾ ಮಾತನಾಡಿ, ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಸರ್ಕಾರದ ಸಾಧನೆ ಮುಂದಿಟ್ಟುಕೊಂಡು ಮತ ಕೇಳುತ್ತಿದ್ದೇವೆ. ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದೆ, ಆದರೆ ಕೇಂದ್ರ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಹೆಣ್ಣಿಗೆ ರಕ್ಷಣೆ ಇಲ್ಲ. ಇಂತಹ ಬಿಜೆಪಿಯನ್ನ ಜನ ತಿರಸ್ಕರಿಸಲಿದ್ದಾರೆ ಎಂದರು. ಕರ್ನಾಟಕದ ಜನ ಆರಿಸಿ ಕಳಿಸ್ತಾರೆ. ಈ ಹಿಂದೆ ನಾವು ಕೇಳಿದಾಗ ನಮ್ಮ ಪ್ರಣಾಳಿಕೆಯನ್ನು ಇಟ್ಕೊಂಡು ಕೇಳಿದ್ವಿ, ಇವತ್ತು ನಮ್ಮ ಸಾಧನೆಯ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ನಾವು ಮಾಡಿರ್ತಕ್ಕಂಥ ಎಲ್ಲ ಸಾಧನೆಗಳನ್ನು ಇಟ್ಕೊಂಡು ನಾವು ಮತ್ತೆ ಜನತೆಯ ಮುಂದೆ ಬಂದಿದ್ದೀವಿ. ನೀವು ಹೇಳಿದಾಗೆ ನಾವು ಮಾತು ಕೊಟ್ಟಂತೆ ನಡ್ಕೊಂಡಿದ್ದೀವಿ ಈ ಸರ್ಕಾರ ಅಂತ ಹೇಳಿ ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೀವಿ. ಮುಂದೆ ಬಂದು ಈ ಸರ್ಕಾರಕ್ಕೆ ಆಶೀರ್ವಾದ ಮಾಡಿ. ಮತ್ತೆ ಪುನಃ ನಾವು ಹಲವಾರು ಸಮಸ್ಯೆಗಳನ್ನು ನಾವು ಕಂಡಿದ್ದೀವಿ, ಹೊಸ ಪ್ರಣಾಳಿಕೆಯನ್ನು ನಾವು ಮಾಡಿದ್ದೀವಿ. ಈ ಹೊಸ ಪ್ರಣಾಳಿಕೆಯ ಹಿಂದಿನ ಪ್ರಣಾಳಿಕೆಯ ಮುಂದುವರಿದ ಭಾಗವಾಗಿ ಅಂದರೆ ನಾವು 5 ವರ್ಷ ಕಂಡ ಅನುಭವ, ಅದು ಮಹಿಳೆ ಇರ್ಬೋದು, ಅದು ಅಭಿವೃದ್ಧಿ ಇರ್ಬೋದು, ಅದು ರೈತರಿರ್ಬೋದು, ಅದು ವಿದ್ಯಾರ್ಥಿಗಳಿರ್ಬೋದು, ಉದ್ಯೋಗ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಆಗುವ ಆಗದೇ ಇರ್ತಕ್ಕಂಥ ಅಥವಾ ಮುಂದೆ ಆಗಬೇಕಾಗಿರ್ತಕ್ಕಂತಹ ಎಲ್ಲ ವಿಷಯಗಳಿಗೂ ಸಂಬಂಧಿಸಿದಂತೆ ಈ ರಾಜ್ಯಕ್ಕೆ ಏನು ಬೇಕಾಗಿದೆ, ತುರ್ತಾಗಿ ಆಗಬೇಕಾಗಿರೋದು ಏನು ಅನ್ನುವಂತಹ ಆಳಕ್ಕೆ ಬೇರಿಗೆ ಔಷಧಿ ಕೊಡುವಂತಹ ಪ್ರಣಾಳಿಕೆಯಲ್ಲಿ ಒಂದು ಹೊಸ ಒಳಹನ್ನು ಇವತ್ತು ಪ್ರಣಾಳಿಕೆ ತಂದಿದೆ. ಬಹುಶಃ ಈ ಪ್ರಣಾಳಿಕೆಯನ್ನು ಸಂಪೂರ್ಣವಾಗಿ ನೋಡಿದಾಗ ಒಂದನ್ಸುತ್ತೆ, ಒಂದು ಸಮಗ್ರ ಕರ್ನಾಟಕಕ್ಕೆ ಏನು ಅತ್ಯಗತ್ಯವಾಗಿ ಬೇಕಾಗಿದೆ, ಮನುಷ್ಯರಿಗಿವತ್ತು ಶಿಕ್ಷಣ ಎಷ್ಟು ಮುಖ್ಯ ಆಗತ್ತೆ, ಹೆಣ್ಣಿಗೆ ರಕ್ಷಣೆ ಎಷ್ಟು ಮುಖ್ಯ ಆಗತ್ತೆ, ರಕ್ಷಣೆ ಸಿಗಬೇಕಾದ್ರೆ ನಿರ್ಲಕ್ಷ್ಯಕ್ಕೊಳಪಟ್ಟಂಥವ್ರು ಇವತ್ತು ಒಂದು ನಿರ್ಲಕ್ಷ್ಯಕ್ಕೊಳಪಟ್ಟವರಾಗಿರ್ಬೋದು, ವಲಸೆ ಹೋಗುವಂಥವ್ರಾಗಿರ್ಬೋದು, ಅಥವಾ ಮಹಿಳೆಯವರಾಗಿರ್ಬೋದು, ಮಾರಾಟಕ್ಕೊಳಪಟ್ಟಂಥ ಹೆಣ್ಣು ಮಕ್ಕಳಿರ್ಬೋದು ಅಥವಾ ಮಹಿಳೆ ಇರ್ಬೋದು ಅಥವಾ ಈ ರಾಜ್ಯದ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ರೈತನಿರ್ಬೋದು ಅಥವಾ ಇವತ್ತು ಕೃಷಿಗೆ ಸಂಬಂಧಪಟ್ಟಂತಹ ಕೇಂದ್ರದಲ್ಲಿ ನಾವು ಎಷ್ಟು ಭಿಕ್ಷೆ ಬೇಡ್ಕೊಂಡ್ರು. ಸಿಎಂ ಮಾಧ್ಯಮ ಸಲಹೆಗಾರ ದಿನೇಶ್ ಅಮೀನ್ ಮುಟ್ಟು ಮಾತನಾಡಿ, ದೇಶದಲ್ಲಿ ಬಿಜೆಪಿ ಏಕಚಕ್ರಾಧಿಪತ್ಯ ಸಾಧಿಸಲು ಮುಂದಾಗಿರುವುದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಸರ್ವಾಧಿಕಾರಿ ಧೋರಣೆ ವಿರೋಧಿಸುವ ಅಗತ್ಯವಿದೆ. ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಪ್ರಜಾಪ್ರಭುತ್ವದ ಆಶಯಕ್ಕೆ ಧಕ್ಕೆಯಾಗಲಿದೆ. ಮತದಾರರು ಈ ಬಗ್ಗೆ ಯೋಚಿಸಿ ಮತ ಚಲಾಯಿಸಬೇಕಿದೆ ಎಂದರು. ಇವತ್ತೊಂದು ಅಘೋಷಿತ ತುರ್ತು ಪರಿಸ್ಥಿತಿ ನೆಲದಲ್ಲಿದೆ. ಅದಕ್ಕಾಗಿ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಮ್ಮಲ್ಲಿ ಕೆಲವರಿಗೆ ಭಿನ್ನಾಭಿಪ್ರಾಯ ಇರಬಹುದು. ಪ್ರಕಾಶ್ ರೈ ಅವರು ಹೇಳಿದಾರಲ್ಲ, ಅದೊಂದು ದೊಡ್ಡ ಕ್ಯಾನ್ಸರ್ ಬಿಜೆಪಿ. ಹಾಗಾದ್ರೆ ಸಣ್ಣ ಪುಟ್ಟ ಕೆಮ್ಮು ಜ್ವರ ಅದರ ಆಮೇಲೆ ನೋಡ್ಕೊಳ್ಳುವ ಅಂತ ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. 77ರಲ್ಲಿ ಎಲ್ಲ ವಿರೋಧ ಪಕ್ಷಗಳು ಸಂಘಟನೆ ಮಾಡಿದಾಗ ನೀವು ಯಾವ ಜನಸಂಘನೂ ಇತ್ತು, ಅದರಲ್ಲಿ ಕಮ್ಯುನಿಸ್ಟ್ರು ಇದ್ರು. ಯಾಕೆ ಒಟ್ಟಾದ್ರು ಅಂದ್ರೆ ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ಒಂದೊಂದು ಬೆದರಿಕೆ ಬಂದಿತ್ತು, ಆಗ ಒಟ್ಟಾದ್ರು. ಇವತ್ತು ಅದೇ ಪರಿಸ್ಥಿತಿ ಇದೆ. ಬೇಕಾದ್ರೆ ನಾನು ನಿಮ್ಮ ಟೈಮ್ ಇಲ್ಲ, ವಿವರವಾಗಿ ಇನ್ನೂ ಹೇಳಲಿಕ್ಕೆ ತಯಾರಿದ್ದೇನೆ. ಅದರಿಂದ ನೀವು ಕೇಳಿದ್ರಲ್ಲ ಕಾಂಗ್ರೆಸ್ ಪಕ್ಷ ಬೆಂಬಲ, ಎಸ್ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮಾಡ್ತೇನೆ. ಅದರಲ್ಲಿ ಯಾವುದೇ ಮುಲಾಜಿಲ್ಲ. ಯಾಕೆಂದ್ರೆ ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ಹೊರಟದ್ದು, ಪ್ರಜಾಪ್ರಭುತ್ವದ ಆಶಯವನ್ನು ನಾಶ ಮಾಡಲಿಕ್ಕೆ ಹೊರಟ ಒಂದು ಶಕ್ತಿ ಇದೆಯಲ್ಲ, ಅದರ ವಿರುದ್ಧ ಒಗ್ಗೂಡಬೇಕಾದ ಸದ್ಯಕ್ಕೆ ನಮ್ಮ ಎದುರಿಗೆ ಇರುವುದು ಅದು ಒಂದೇ ಆಯ್ಕೆ. ಅದಕ್ಕಾಗಿ ನಾವೆಲ್ಲರೂ ಬೆಂಬಲ ಮಾಡ್ತೇವೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಮಾತನಾಡಿ, ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆಯಾಗುವ ರೀತಿ ಕೇಂದ್ರ ಸರ್ಕಾರ ನಡೆದುಕೊಳ್ಳುತ್ತಿದೆ.
ಬಹುರಾಜ್ಯ ಬಹುಭಾಷೆ ಬಹು ಸಂಸ್ಕೃತಿ ಇರುವ ದೇಶದಲ್ಲಿ ಏಕಭಾಷೆ ಏಕ ಸಂಸ್ಕೃತಿ ತರಲು ಹೊರಟಿರುವ ಬಹುತ್ವ ನಾಶ ಮಾಡುವ ಹುನ್ನಾರವಾಗಿದೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡಿಗರಿಗೆ ಉದ್ಯೋಗವಿಲ್ಲದಂತಾಗಿದೆ. ಸ್ಥಳೀಯ ಭಾಷೆಗಳ ನಿರ್ಮೂಲಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇದನ್ನು ಅರಿತು ಮತದಾರರು ಮತ ಚಲಾಯಿಸಬೇಕು ಎಂದರು. ಕೇಂದ್ರದಲ್ಲಿ ನಡವಳಿಕೆಗಳಾಗ್ತಾ ಇದಾವೆ ಆಡಳಿತಾತ್ಮಕವಾಗಿ, ಇದನ್ನು ತುಂಬಾ ಗಂಭೀರವಾಗಿ ಯೋಚನೆ ಮಾಡಬೇಕಾದ್ರು. ಯಾಕೆಂದ್ರೆ ನಮ್ಮ ದೇಶ ಬಹುತ್ವಗಳ ದೇಶ. ಈಗಾಗಲೇ ಹೇಳಿದ್ರು ಬಂಡು ಸಿದ್ದಪ್ಪನವರು, ಬಹುಭಾಷೆಗಳಿವೆ, ಬಹುಧರ್ಮಗಳಿವೆ, ಬಹು ಪರಂಪರೆಗಳಿವೆ. ಇವೆಲ್ಲವನ್ನು ಸಂರಕ್ಷಿಸುವ ರೀತಿಯೊಳಗೆ ನಮ್ಮ ಸಂವಿಧಾನ ರಚಿತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಏಕಭಾಷೆ ಏಕ ದೇಶ ಏಕಧರ್ಮ ಅನ್ನುವ ಮಾತನ್ನು ಮುಂದಿಟ್ಟುಕೊಂಡಂತೆ ಇಡೀ ಸಂವಿಧಾನಕ್ಕೆ ದೊಡ್ಡ ಧಕ್ಕೆ ಉಂಟಾಗುವ ರೀತಿಯೊಳಗಿನ ನಡವಳಿಕೆಗಳಾಗ್ತಾ ಇದ್ದಾವೆ. ಇದು ತುಂಬಾ ಆತಂಕಕಾರಿಯಾದದ್ದು. ಇದನ್ನು ಸಂರಕ್ಷಿಸುವುದಕ್ಕೋಸ್ಕರ ಈ ಹೊತ್ತು ಎಲ್ಲರೂ ಕೂಡ ಒಗ್ಗೂಡಬೇಕಾದ ಅಗತ್ಯವಿದೆ. ಇದುವರೆಗೆ ಯಾವ ಈ ನಮ್ಮ 70 ವರ್ಷಗಳ ಇತಿಹಾಸದೊಳಗೆ ಸ್ವಾತಂತ್ರ್ಯೋತ್ತರ ಇತಿಹಾಸದೊಳಗೆ ಮುಖಂಡರಾದ ಸೋಮಶೇಖರ್ ರಾಮಪ್ಪ ಇತರರು ಇದ್ದರು. ಮತದಾನದ ಬಗ್ಗೆ ಅರಿವು ಮೂಡಿಸಲು ತುಮಕೂರಿನಲ್ಲಿ ಬೈಕ್ ರ್ಯಾಲಿಯನ್ನು ಏರ್ಪಡಿಸಲಾಗಿತ್ತು. ಜಿಲ್ಲಾ ಪಂಚಾಯತಿಯ ಸಿಇಒ ಎಕೆ ಜಾಯ್, ಎಸ್ಪಿ ಡಾ ದಿವ್ಯ ಗೋಪಿನಾಥ್ ರ್ಯಾಲಿಗೆ ಚಾಲನೆ ನೀಡಿದರು. ತುಮಕೂರಿನಲ್ಲಿ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ತುಮಕೂರಿನ ಗಾಜಿನ ಮನೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸ್ವೈಪ್ ಸಮಿತಿಯ ಆಶ್ರಯದಲ್ಲಿ ಮತದಾರರ ಜಾಗೃತಿ ಅಭಿಯಾನಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒ ಅನೀಸ್ ಕಣ್ಮಣಿ ಜಾಯ್ ಮತ್ತು ಎಸ್ಪಿ ಡಾ ದಿವ್ಯ ಗೋಪಿನಾಥ್ ರವರು ಚಾಲನೆ ನೀಡಿದರು. ಮೇ 12ರಂದು ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ನಗರ ಪ್ರದೇಶದ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಜಿಲ್ಲಾ ಪಂಚಾಯತ್ ಸಿಇಒ ಅನೀಸ್ ಕಣ್ಮಣಿ ಜಾಯ್ಸ್ ರವರು ಕೋರಿದರು. ಪ್ರಕಾರ ನಗರ ಪ್ರದೇಶದಲ್ಲಿ ನಮ್ಮದು ಲಾಸ್ಟ್ ಜನ್ಮು ಓದಲ್ ತರೋದು ಕಡಿಮೆ ಆಗಿದ್ದು, ಅದಕ್ಕೆ ಜನರಿಗೆ ಅರಿವು ಮೂಡಿಸಿ ಅದಕ್ಕೆ ನಾನು ಇಟ್ಕೊಂಡು ಓದ್ತೀನಿ, ಅದು ಪ್ರಮೋಟ್ ಮಾಡಬೇಕು. ಅವರೆಲ್ಲರೂ ವಾಲಂಟ್ರಿ ಆಗಿ ಬಂದಿದ್ದು ಸೀದಾ ನಮ್ಮದು ಪ್ಲ್ಯಾನು ರಾಜೀನಗರದಿಂದ ಸ್ಟಾರ್ಟ್ ಮಾಡಿ ತುಮಕೂರು ಸಿಟಿ ಒಳಗಡೆ ಎಲ್ಲ ಕಡೆ ಸಭ್ಯವಾದ ಕಡೆ ಎಲ್ಲ ಒಂದು ಸರಿ ನಾವು ಮಾಡಿಕೊಂಡು ವಾಪಸ್ ಬರ್ತಾರೆ. ಸ್ವೀಟ್ ಎಲೆಕ್ಷನ್ ಇತ್ತೀಚೆಗೆ ನಾನು ಇಟ್ಕೊಂಡು ಓದಿದ್ದೆ ಮೆಸೇಜ್ ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಈ ಸಮಾರಂಭಕ್ಕೆ ಉದ್ಘಾಟಕರಾಗಿ ಬಂದಿರುವುದು ತುಮಕೂರು ಜಿಲ್ಲೆಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಡಾಕ್ಟರ್ ವಿದ್ಯಾ ಗೋವಿಂದ ಆಗಿದ್ದಾರೆ. ಸೊ ಎಲ್ಲರಿಗೂ ಇದರಿಂದ ನಾವು ನಮ್ಮದು ತುಮಕೂರು ನಗರ ಪ್ರದೇಶದಲ್ಲಿ ನಮ್ಮ ಮೋಟರ್ ಟರ್ನ್ ಔಟ್ ಈ 12ನಲ್ಲಿ ಜಾಸ್ತಿ ಆಗುತ್ತೆ. ಎಲ್ಲ ಕೂಡ ಇದು ವಿ ಆರ್ ಎಕ್ಸ್ಪೆಕ್ಟಿಂಗ್ ಒಂದು ವಿಶ್ವಾಸ ಇದೆ. ಸೊ ಎಲ್ಲರೂ ಬಂದು ಈ 12ಗೆ ನಮ್ಮ ಓಟ್ ಹಾಕಿಸಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಳ್ತೀವಿ. ಜಿಲ್ಲೆಯ ಎಲ್ಲೆಡೆ ಉತ್ತಮ ಮತದಾನ ಆಗುವ ನಿರೀಕ್ಷೆ ಇದ್ದು, ನಗರ ಪ್ರದೇಶದ ಮತದಾರರು ಚುನಾವಣೆ ದಿನದಂದು ಮತಗಟ್ಟೆಗೆ ಸ್ವಯಂಆಗಿ ಬಂದು ತಮ್ಮ ಹಕ್ಕನ್ನು ಚಲಾಯಿಸಬೇಕೆಂದು ಎಸ್ಪಿ ಡಾ ದಿವ್ಯ ಗೋಪಿನಾಥ್ ಮನವಿ ಮಾಡಿಕೊಂಡರು. ಹೋಲಿಕೆ ಮಾಡಿದರೆ ಈ ಸಾರಿ ನಮ್ಮ ಜಿಲ್ಲಾಡಳಿತ ಸಹ ಬಹಳ ಹೆವಿಯಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಯಾಕೆಂದ್ರೆ ಈ ಒಂದು ವರ್ಷದಲ್ಲಿ ಸ್ವೀಪ್ ಅಡಿಯಲ್ಲಿ ಅಂದರೆ ಪ್ರತಿಯೊಂದು ಮತದಾರರು ಇಲೆಕ್ಷನ್ಗೆ ಮುಂದೆ ಬಂದು ಓಟ್ ಹಾಕಬೇಕು ಅಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತ ವರೆಯಿಂದ ಸ್ವೀಪ್ ಕಮಿಟಿ ವರೆಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ತುಮಕೂರು ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ. ಆಲ್ರೆಡಿ ನಮ್ಮ ಸಿಇಒ ZP ಅನಿಸ್ ಅವರು ಭಾಳಷ್ಟು ಕಾಳಜಿ ವಹಿಸಿ ಒಂದು ಹೀಲಿಯಂ ಬೆಲೂನ್ ನಮ್ಮ ಗ್ಲಾಸ್ ಹೌಸಲ್ಲಿ ಬೋಟಿಂಗ್ಗೋಸ್ಕರ ಹಾಕಿದರು. ಮತ್ತು ಅವ್ರದ್ದು ಎಂಟೈರ್ ಟೀಮ್ ನಮ್ಮ ನಿವೃತ್ತ ಕೇಂದ್ರ ರಾಜಶೇಖರ್ ಅವರು, ಇಒ ಅವರು, ಭಾಳಷ್ಟು ಜನ ಸೇರಿಕೊಂಡು ನಮ್ಮ ಟೋಲಲ್ಲಿ ವೋಟರ್ಸ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಆಗಲಿ, ಮುಂದೆ ಒಂದು ಸೈಕಲ್ ರ್ಯಾಲಿ ಮಾಡೋದು. ಸೊ ಅದೇ ಒಂದು ಚೈನ್ ಆಫ್ ಇವೆಂಟ್ಸಲ್ಲಿ ಇವತ್ತು ರೈಡರ್ಸ್ ಗ್ರೂಪ್ ವತಿಯಿಂದ ಒಂದು ಬೈಕ್ ರ್ಯಾಲಿ ತುಮಕೂರು ಎಲ್ಲ ರೋಡ್ಸಲ್ಲೇನು ಜನರಿಗೆ ಅರಿವು ಮೂಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಸೊ ನಮ್ಮ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ತುಮಕೂರಲ್ಲಿರುವ ಪ್ರತಿಯೊಂದು ನಾಗರಿಕರಿಗೆ ಜಿಲ್ಲಾಡಳಿತ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಮೇ 12ಕ್ಕೆ ಮುಂದೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಬೇಕು, ಮತವನ್ನು ಚಲಾಯಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಥ್ಯಾಂಕ್ ಯು. ಮತದಾರರಲ್ಲಿ ಜಾಗೃತಿ ಮೂಡಿಸಲು ಗಾಜಿನ ಮನೆಯಿಂದ ಆರಂಭಗೊಂಡ ಬೈಕ್ ರ್ಯಾಲಿಯು ನಗರದ ಪ್ರಮುಖ ರಸ್ತೆ ಬಡಾವಣೆಗಳಲ್ಲಿ ಸಂಚರಿಸಿ ಮತದಾನದ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಬೈಕ್ ರ್ಯಾಲಿಯಲ್ಲಿ 100 ಯುವಕರು ಪಾಲ್ಗೊಂಡಿದ್ದರು. ನಿಮ್ಮ ಮತ ಅಮೂಲ್ಯ, ತಪ್ಪದೇ ಮತದಾನ ಮಾಡಿ ಎಂಬ ಭಿತ್ತಿ ಫಲಕಗಳನ್ನು ಪ್ರದರ್ಶಿಸಿದರು. ನಿರ್ಮಿತಿ ಕೇಂದ್ರದ ರಾಜಶೇಖರ್, ರಿಜ್ವಾನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಡಾ ನಾಗಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು.
ಜೆಡಿಎಸ್ ಅಭ್ಯರ್ಥಿ ವೀರಭದ್ರಯ್ಯ ಮಧುಗಿರಿ ತಾಲೂಕು ಹೊಸಕೆರೆ ಹೋಬಳಿಯ ಹಳ್ಳಿಗಳಲ್ಲಿ ಮತಯಾಚನೆ ಮಾಡಿದರು. ಮಧುಗಿರಿ ವಿಧಾನಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳಕ್ಕೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಜೆಡಿಎಸ್ ಅಭ್ಯರ್ಥಿ ಎಂವಿ ವೀರಭದ್ರಯ್ಯ ತಿಳಿಸಿದರು. ಮಧುಗಿರಿ ತಾಲೂಕಿನ ಹೊಸಕೆರೆ ಹೋಬಳಿಯಲ್ಲಿ ಮತಯಾಚಿಸಿ ಮಾತನಾಡಿದ ಅವರು, ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಪರಾಭವಗೊಂಡಿದ್ದೆ, ಆದರೂ ಕಳೆದ 5 ವರ್ಷದಿಂದ ಕ್ಷೇತ್ರದಲ್ಲಿ ಜನರೊಂದಿಗೆ ಬೆರೆತು ಸ್ಪಂದಿಸಿದ್ದೇನೆ ಎಂದರು. ಅನ್ನಭಾಗ್ಯ ಅಕ್ಕಿ ಕೊಡುವ ನ್ಯಾಯಬೆಲೆ ಅಂಗಡಿ ಮಾಲೀಕರು ರಾಜಣ್ಣರವರಿಗೆ ಮತ ಹಾಕಬೇಕು ಎಂದು ಒತ್ತಾಯ ಮಾಡುತ್ತಿರುವುದು ಸರಿಯಲ್ಲ. ಅಧಿಕಾರಿಗಳು ಸಹ ರಾಜಣ್ಣರವರ ಪರವಾಗಿ ಚುನಾವಣೆಯಲ್ಲಿ ಭಾಗಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ ಎಂದರು. ಈ ಬಾರಿ ಮತದಾರರು ಎಚ್ಚರಿಕೆಯಿಂದ ತೀರ್ಮಾನ ತೆಗೆದುಕೊಂಡು ಮತದಾನ ಮಾಡಬೇಕಿದೆ. ಮುಂದೆ ಎಚ್ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಲಿದ್ದು ಅವರು ಮುಖ್ಯಮಂತ್ರಿಯಾದ 24 ಗಂಟೆಯೊಳಗೆ ರೈತರ ಸಾಲಮನ್ನಾ ಮಾಡಲಾಗುವುದು, ಸ್ತ್ರೀಶಕ್ತಿ ಸಂಘಗಳ ಸಾಲಮನ್ನಾ ಮಾಡಲಾಗುವುದು, 70 ವರ್ಷ ಪೂರೈಸಿದ ವಯೋವೃದ್ಧರಿಗೆ ತಿಂಗಳಿಗೆ 5,000 ಪಿಂಚಣಿ ನೀಡಲಾಗುವುದು, ಬಾಣಂತಿಯರಿಗೆ 6,000 ಭತ್ಯ ನೀಡಲಾಗುವುದು ಎಂದು ತಿಳಿಸಿದ ಅವರು, ಮಧುಗಿರಿ ಕ್ಷೇತ್ರಕ್ಕೂ ಹೆಚ್ಚಿನ ಅನುದಾನವನ್ನ ತಂದು ಅಭಿವೃದ್ಧಿಪಡಿಸಲಾಗುವುದೆಂದು ತಿಳಿಸಿದರು. ಅವರಿಗೆ ಭಯಭೀತರಾಗಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಸ್ವಲ್ಪ ಅವ್ರ ಬಾಯಿ ಅವ್ರ ಹಿಡಿತದಲ್ಲಿ ಇಟ್ಕೊಳ್ಳೋದು ಒಳ್ಳೇದು. ಆಮೇಲೆ ಈ ಫೇರ್ ಪ್ರೈಸ್ ಶಾಪ್ ಓನರ್ಸ್ ಇದಾರಲ್ಲ, ಅವ್ರಿಗೊಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಫೇರ್ ಪ್ರೈಸ್ ಶಾಪ್ ನಡೆಸ್ತಕ್ಕಂತ ಏಜೆಂಟ್ಗಳು ಯಾರಿದ್ದಾರೆ, ಅವರೇ ಈ ರಾಡಿ ಎಲ್ಲ ಮಾಡ್ತಾ ಇರೋದು. ಅವರೇ ಅಕ್ಕಿ ಕಾಂಗ್ರೆಸ್ ಕೋಟ್ ಹಾಕಿ ರಾಜಣ್ಣವ್ರ ಕೋಟ್ ಹಾಕಿದ್ ಏನ್ ರಾಜಣ್ಣವ್ರ ಮನೆಯಿಂದ ಅಕ್ಕಿ ತಗೊಂಬಂದ್ರೆ ಬಗ್ಗೆ ಇವನು ಹಂಚ್ತಾನೆ ಅನ್ನಂಗೆ. ದಯಮಾಡಿ ಫೇರ್ ಪ್ರೈಸ್ ಶಾಪ್ ನಡೆಸ್ತಕ್ಕಂತ ಎಲ್ಲಾ ಏಜೆಂಟ್ಸ್ ಏನಿದ್ದಾರೆ ಫೇರ್ ಪ್ರೈಸ್ ಶಾಪ್ ನಡೆಸ್ತಕ್ಕಂತವ್ರಿಗೆ ನಾನು ಒಂದು ಎಚ್ಚರಿಕೆ ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಅವರು ಅಕ್ಕಿ ಹಂಚ್ತಕ್ಕಂತ ಏಜೆಂಟ್ ಹೊರತು ಕಮಿಷನ್ ಏಜೆಂಟ್ ಅವ್ರ ಕಾಂಗ್ರೆಸ್ ಕಾರ್ಯಕರ್ತರು ತರ ಬಿಹೇವ್ ಮಾಡಬಾರದು. ಕಾಂಗ್ರೆಸ್ ಕಾರ್ಯಕರ್ತರ ತರ ನಡ್ಕೊಂಡಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಅವರು ಕಾನೂನು ತಂದ ಕ್ರಮವನ್ನು ಜರುಗಿಸುತ್ತದೆ ಅಂತ ಎಚ್ಚರಿಕಾ ಸಂದೇಶವನ್ನ ಅವರು. ಇವ್ರದೇ ಸಾಮ್ರಾಜ್ಯ ಆಗೋಗಿದೆ, ರಿಪಬ್ಲಿಕ್ ಆಫ್ ರಾಜಣ್ಣ ಆಗೋಗ್ಬಿಟ್ಟದ. ಇಲ್ಲಿ ಪೊಲೀಸ್ನವರು ಹೇಳ್ದಂಗ್ ಕೇಳ್ತಾರೆ, ಕಂದಾಯ ಆಫೀಸರ್ಸ್ ಅವ್ರು ಹೇಳ್ದಂಗ್ ಕೇಳ್ತಾರೆ, ಫೇರ್ ಪ್ರೈಸ್ ಆಪ್ತಾರೆ ಅವ್ರು ಹೇಳ್ದಂಗ್ ಕೇಳ್ತಾರೆ. ತಾಲೂಕು ಕಾರ್ಯಾಧ್ಯಕ್ಷ ತಿಮ್ಮರಾಯಪ್ಪ ಮತ್ತು ಡಾ ಶಿವಕುಮಾರ್, ಚಂದ್ರಶೇಖರ್ ಬಾಬು, ಮುಖಂಡರಾದ ರಾಜಶೇಖರ್, ಗಂಗರಾಜು, ರಾಜಪ್ಪ, ಲಕ್ಷ್ಮಮ್ಮ, ಬಸವರಾಜು, ಸಿದ್ದಗಂಗಮ್ಮ, ಸುರೇಶ್ ಹಾಗೂ ಮುಂತಾದವರು ಹಾಜರಿದ್ದರು. ಚಿಕ್ಕಬಳ್ಳಾಪುರ ಶಾಸಕ ಸುಧಾಕರ್ ಅಧಿಕಾರದಲ್ಲಿದ್ದಾಗ ಕ್ಷೇತ್ರದಲ್ಲಿ ಶಾಂತಿ ಸೌಹಾರ್ದತೆ ಇರಲಿಲ್ಲ, ಜನಸಾಮಾನ್ಯರು ಭಯಭೀತರಾಗಿದ್ದರು ಎಂದು ಜೆಡಿಎಸ್ ಅಭ್ಯರ್ಥಿ ಬಚ್ಚೇಗೌಡ ಆಪಾದಿಸಿದ್ದಾರೆ. ಚಿಕ್ಕಬಳ್ಳಾಪುರ ಶಾಸಕ ಕೆ ಸುಧಾಕರ್ ವಿರುದ್ದ ಜೆಡಿಎಸ್ ಅಭ್ಯರ್ಥಿ ಕೆಪಿ ಬಚ್ಚೇಗೌಡ ವಾಗ್ದಾಳಿ ನಡೆಸಿದರು. ಶಾಸಕ ಕೆ ಸುಧಾಕರ್ ಅವರ ಅವಧಿಯಲ್ಲಿ ಜನರು ಭಯಭೀತರಾಗಿ ಪ್ರಾಣಗಳನ್ನು ತಮ್ಮ ಕೈಯಲ್ಲಿ ಇಟ್ಟುಕೊಂಡು ಹೋರಾಡುವಂತಹ ಸನ್ನಿವೇಶ ಒದಗಿ ಬಂದಿರುವುದು ವಿಷಾದನೀಯ ಎಂದು ಮಾಜಿ ಶಾಸಕ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಕೆಪಿ ಬಚ್ಚೇಗೌಡ ಹೇಳಿದರು. ತಾಲೂಕಿನ ಗಂಗೆರೆ ಕಾಲುವೆ ಗ್ರಾಮದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಮಾತನಾಡುತ್ತಾ, ಕಾನೂನನ್ನು ಕೈಗೆ ತೆಗೆದುಕೊಂಡು ಅಮಾಯಕರ ಮೇಲೆ ಕೇಸುಗಳನ್ನು ದಾಖಲಿಸುವ ಮೂಲಕ ಅವರ ಮೇಲೆ ದೌರ್ಜನ್ಯವೆಸಗುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ, ಜೊತೆಗೆ ಅನೇಕ ಅಮಾಯಕರ ಸಾವಿಗೂ ಕೂಡ ಕಾರಣರಾಗಿದ್ದಾರೆ. ಅಂಗರೇಖನಹಳ್ಳಿ ಗ್ರಾಮದ ಯುವಕನೋರ್ವ ತಾನು ಸಾಗುವಳಿ ಮಾಡುತ್ತಿದ್ದ ಜಮೀನನ್ನು ಕಸಿದಿದ್ದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡು ಇದಕ್ಕೆ ನೇರ ಹೊಣೆ ಶಾಸಕರೇ ಎಂದು ಹೇಳಿದರು. ಕ್ಷೇತ್ರದ ಅಭಿವೃದ್ಧಿಗೆ 100 ಕೋಟಿಗಳನ್ನು ತಂದು ಸುರಿದಿದ್ದೇನೆ ಎಂದು ಬಡಾಯಿ ಕೊಚ್ಚಿಕೊಳ್ಳುವ ಶಾಸಕ ಸುಧಾಕರ್ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ಜನತೆಯ ಮುಂದಿಡಲಿ, ನನ್ನ ಅವಧಿಯಲ್ಲಿ ಮಾಡಿರುವ ಕೆಲಸಗಳನ್ನು ಬಿಟ್ಟರೆ ಇನ್ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡಿಲ್ಲ ಎಂದು ಆರೋಪಿಸಿದರು. ನಮಸ್ಕಾರ, ನಾನು ಕೆಪಿ ಬಚ್ಚೇಗೌಡ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಜೆಡಿಎಸ್ ಶಾಸಕ. ಈಗಾಗಲೇ ಕ್ಷೇತ್ರದ ಜನತ ನಾನು ಪ್ರವಾಸ ಮಾಡಿಕೊಂಡು ಹೊರಟಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಒಂದರಲ್ಲಿ ಇರತಕ್ಕಂಥ ಭತ್ತ ಹೊರೆಯುವತ್ತು ಮಹಿಳೆ ಗುರುತಿಗೆ ಮತವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ಇಡೀ ಕ್ಷೇತ್ರದ ಅಂತ ನಾನು ಸಂಚರಿಸ್ತಾ ಇದ್ದೇನೆ. ಈ ಕ್ಷೇತ್ರ ನನಗೇನು ಹೊಸದಲ್ಲ, ಈ ಹಿಂದೆ 2008-13 ಶಾಸನವನ್ನು ಆಯ್ಕೆ ಮಾಡಿದಂಥ ಕ್ಷೇತ್ರ ಇದು. 2013 ಸ್ಪರ್ಧಿಸಿ 60,000 ಮತಗಳನ್ನು ಪಡ್ಕೊಂಡು ನಾನು ಪರಾಭವಗೊಂಡಿದ್ದೆ. ಈ ಬಾರಿ ಈ ಕ್ಷೇತ್ರದ ಜನತೆ ತಮ್ಮ ತಪ್ಪನ್ನು ಅರ್ಸ್ಕೊಂಡಿದ್ದಾರೆ. ಪ್ರಾಮಾಣಿಕರಾದ ನಿಮಗೆ ನಾವು ಸೋಲನ್ನು ಉಂಟಾಗಿತ್ತು. ಹೆಚ್ಚು ಮತಗಳನ್ನು ಕೊಟ್ಟರು ಕೂಡ ಬಿಜೆಪಿಯಲ್ಲಿ ಮತಗಳಿಕೆಯಲ್ಲಿ ವಿಫಲ ಆಗಿದ್ದರಿಂದ ಸೋಲುಂಟಾಗಿದೆ. ಅದರಿಂದ ಈ ಬಾರಿ ಶತಾಯಗತ ನಿಮ್ಮನ್ನು ಗೆಲ್ಲಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹೋದಡಿಯಲ್ಲೆಲ್ಲ ಅಪಾರ ಸಂಖ್ಯೆಯ
ಜನ ಸೇರಿ ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ತಾವೇ ನೋಡಿದೆ ಉರದಗಡ್ಡೆ ಮುನಿಗೌಡ, ಅಂಗರೇಖನಹಳ್ಳಿ ರವಿ, ಜಿಲ್ಲಾ ಪಂಚಾಯತ್ ಸದಸ್ಯ ಮುನಿಗೌಡ, ಎಪಿಎಂಸಿ ಅಧ್ಯಕ್ಷರಾದ ವಾಸುದೇವ್ ಮತ್ತಿತರರು ಹಾಜರಿದ್ದರು. ದೇವನಹಳ್ಳಿ ಮೀಸಲು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಬಂಡಾಯ ಅಭ್ಯರ್ಥಿ ನಡುವೆ ಜಿದ್ದಾಜಿದ್ದಿ ಪ್ರಚಾರ ನಡೆದಿದೆ. ದೇವನಹಳ್ಳಿ ಮೀಸಲು ವಿಧಾನಸಭೆ ಕ್ಷೇತ್ರದಲ್ಲಿ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಮತ್ತು ಬಂಡಾಯ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಹೋರಾಟ ಆರಂಭವಾಗಿದೆ. ಕೆ ನಾಗೇಶ್ ರವರು ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾದರೆ ಡಿಎನ್ ನಾರಾಯಣಸ್ವಾಮಿ ರವರು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ದೇವನಹಳ್ಳಿ ಕ್ಷೇತ್ರದಲ್ಲಿ ಮೂರು ಪಕ್ಷಗಳ ಅಭ್ಯರ್ಥಿ ಹಾಗೂ ಒಬ್ಬ ಪಕ್ಷೇತರ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಸೆಣಸಾಟ ಪ್ರಾರಂಭವಾಗಿದೆ. 2008ರಿಂದಲೂ ಬಿಜೆಪಿಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದರೂ ಕೊನೆಗೂ ಟಿಕೆಟ್ ಕೈತಪ್ಪಿದ್ದು ತಮಗೆ ತೀವ್ರ ಬೇಸರವಾಗಿದೆ ಎಂದು ಡಿಎನ್ ನಾರಾಯಣಸ್ವಾಮಿ ಪತ್ರಕರ್ತರಲ್ಲಿ ನೋವು ತೋಡಿಕೊಂಡರು. ಜೆಡಿಎಸ್ ಪಕ್ಷದಲ್ಲಿ ಹಾಲಿ ಶಾಸಕ ಪಿಳ್ಳಮುನಿ ಶಾಮಪ್ಪರಿಗೆ ಜೆಡಿಎಸ್ನಿಂದ ಟಿಕೆಟ್ ನೀಡಲಾಗಿದ್ದು ಇದರಿಂದಾಗಿ ಜೆಡಿಎಸ್ ಮುಖಂಡರು ಕಾರ್ಯಕರ್ತರಲ್ಲಿ ಅಸಮಾಧಾನ ಉಂಟಾಗಿದೆ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ನಾಗೇಶ್ ರವರು ಕ್ಷೇತ್ರದ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ವಾಮ ಮಾರ್ಗದಲ್ಲಿ ಟಿಕೆಟ್ ತಂದಿರುವ ಅವರಿಗೆ ಕ್ಷೇತ್ರದಲ್ಲಿ ವಿಶ್ವಾಸವಿಲ್ಲವಾಗಿದೆ ಎಂದು ಪ್ರಮುಖರು ಆರೋಪಿಸಿದರು. ಇಲ್ಲಿಗೆ ಈ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗೆ ತಪ್ಪದೆ ವೀಕ್ಷಿಸಿ ಈ ಡಿಜಿಟಲ್.